ಎಲ್ರಿಗೂ ನಮಸ್ಕಾರ. ವಿಶ್ವವಾಣಿ ಹೆಲ್ತ್ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ ಪದ್ಮಾವತಿ ರಾಠೋಡ್, ಆಯುರ್ಲೋಕ ಆಸ್ಪತ್ರೆಯ ಮುಖ್ಯಸ್ಥೆ. ನಮಸ್ತೆ ಡಾಕ್ಟ್ರೆ. ಎಲ್ಲರ ಮನೆ ಮುಂದೆ ನಾವು ತುಳಸಿ ಗಿಡ ಇಟ್ಟು ಪೂಜೆ ಮಾಡೋದನ್ನ ನೋಡಿದ್ದೀವಿ. ಈ ತುಳಸಿ ಗಿಡದಿಂದ ಹೆಲ್ತ್ ಬೆನಿಫಿಟ್ಸ್ ಏನಾದರೂ ಇದೆಯಾ? ಡೆಫಿನೆಟ್ಲಿ ಇದೆ. ಹೇಗೆ ತುಳಸಿ ಎಷ್ಟು ಪೂಜನೀಯವಾಗಿದೆಯೋ ಅಷ್ಟೇ ಅದರ ಔಷಧಿ ಗುಣಗಳು ಕೂಡ ಅಷ್ಟೇ ಹೆಚ್ಚಾಗಿದೆ ಮತ್ತು ನಮ್ಮ ಹೆಲ್ತ್ ಇಂಪ್ರೂವ್ ಮಾಡೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ಸೊ ನಿಮಗೆ ಟಿಪ್ಸ್ ಅಂತ ಹೇಳೋದಾದರೆ, ಮೊದಲನೇದು, ತುಳಸಿ ಆ್ಯಕ್ಚುಲಿ ಕಾಮನಾಗಿ ಎಲ್ಲರಿಗೂ ಗೊತ್ತಿರುತ್ತೆ ನೆಗಡಿ ಕೆಮ್ಮಲ್ಲಿ ತುಂಬ ಹೆಲ್ಪ್ ಆಗುತ್ತೆ ಅಂತ. ನೀವೇನು ಮಾಡ್ಬೋದಪ್ಪ ಅಂತಂದರೆ, ಒಂದು 5-6 ತುಳಸಿ ಎಲೆಗಳನ್ನು ತಗೊಳ್ಳಿ, ಅದಕ್ಕೆ ಒಂದು ಅರ್ಧ ಇಂಚು ಶುಂಠಿನ ತಗೊಳ್ಳಿ, ಇದನ್ನು 2 ಗ್ಲಾಸ್ ನೀರನ್ನು ಹಾಕಿಬಿಟ್ಟು 1 ಗ್ಲಾಸ್ ಆಗೋವಷ್ಟು ಕುದಿಸ್ಬೇಕು. ಸೊ ಕುದಿಸಿ ಫಿಲ್ಟರ್ ಮಾಡಿರೋಂತಹ ಈ ಕಷಾಯವನ್ನು ದಿನದಲ್ಲಿ 3-4 ಟೈಮ್ ತಗೊಳ್ಳೋದ್ರಿಂದ ನಿಮಗೆ ನೆಗಡಿ ಕೆಮ್ಮು ಆರಾಮಾಗಿ ಕಡಿಮೆ ಮಾಡ್ಬೋದು. ಸ್ಪೆಷಲಿ ಮಕ್ಕಳಿದ್ರು ಅಂತಂದರೆ ಅವ್ರಿಗೆ 5-6 ತುಳಸಿ ಹಾಕೋ ಬದಲು ಒಂದು 3-4 ತುಳಸಿ ಹಾಕ್ಬಿಟ್ಟು, 1 ಮೆಣಸಿನಕಾಳು ಮತ್ತು ಒಂದು ಅರ್ಧ ಇಂಚಷ್ಟು ಶುಂಠಿನ ಹಾಕ್ಬಿಟ್ಟು ಒಂದು ಸ್ವಲ್ಪ ಬೆಲ್ಲವನ್ನು ಕೂಡ ಹಾಕಿ ಮಕ್ಕಳಿಗೂ ಕೂಡ ನೀವು ಕಷಾಯವನ್ನು ಕೊಡ್ಬೋದು. ಇನ್ನು 2ನೇ ಟಿಪ್ಸ್ ಹೇಳೋದಾದರೆ, ನಿಮಗೇನಾದರೂ ಸ್ಕಿನ್ ಇಶ್ಯೂಸ್ ಇತ್ತು ಅಂತಂದರೆ, ನಿಮ್ಮ ಮುಖದ ಮೇಲೆ ಏನಾದರೂ ಕಲೆಗಳಾಗಿತ್ತು, ಪಿಂಪಲ್ಸ್ ಮಾರ್ಕ್ಸ್ ಇತ್ತು ಅಂತಂದರೆ, ಸ್ವಲ್ಪ ಲಿಂಬೆಹಣ್ಣಿನ ಜ್ಯೂಸನ್ನು ತಗೊಳ್ಳಿ ಮತ್ತು ಈ ತುಳಸಿ ಸ್ವರಸ ಅಂದರೆ ತುಳಸಿಯ ರಸವನ್ನು ತೊಗೊಂಡ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ನಿಮ್ಗೆ ಎಲ್ಲೆಲ್ಲಿ ಕಲೆ ಆಗಿದೆ ಅಲ್ಲಲ್ಲಿ ಹಚ್ಕೊಳ್ಳಿ. ಇದು ನಿಮ್ಮ ಕಲೆಗಳನ್ನ ರಿಮೂವ್ ಮಾಡೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ಇನ್ನು ನಿಮಗೇನಾದರೂ ಇಚ್ಚಿಂಗ್ ಆಗ್ತಿದ್ರೆ, ಎಲ್ಲಾದರೂ ತುರಿಕೆ ಇತ್ತಂದರೂ ಕೂಡ ನೀವು ಲಿಂಬೆಹಣ್ಣಿನ ರಸ ಮತ್ತು ಸ್ವಲ್ಪ ಜೇನುತುಪ್ಪ ಮತ್ತು ಈ ತುಳಸಿ ರಸವನ್ನು ಮಿಕ್ಸ್ ಮಾಡಿಬಿಟ್ಟು ಎಲ್ಲೆಲ್ಲಿ ತುರಿಕೆ ಇದೆ ಅಲ್ಲಿ ಹಚ್ಕೊಳ್ಳೋದ್ರಿಂದ ಕೂಡ ತುರಿಕೆ ಕಡಿಮೆ ಆಗೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ಇನ್ನು ನಿಮಗೇನಾದರೂ ಜಾಯಿಂಟ್ ಪೇನ್ ಇತ್ತು ಅಂತಂದರೆ, ಅಲ್ಲಿ ಸ್ವಲ್ಪ ಶುಂಠಿಯ ಪೇಸ್ಟು ಮತ್ತು ಈ ತುಳಸಿಯ ಎಲೆಯ ಪೇಸ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಈ ಪೇಸ್ಟನ್ನು ಆ ಜಾಯಿಂಟ್ ಪೇನ್ ಹತ್ರ ಹಚ್ಚೋದ್ರಿಂದ ಕೂಡ ನಿಮಗೆ ಜಾಯಿಂಟ್ ಪೇನ್ ಕಡಿಮೆ ಆಗೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಈ ತುಳಸಿ ಬೆನಿಫಿಟ್ಸ್ ತುಂಬಾ ಇದೆ. ಈವನ್ ನಿಮ್ಮ ಜ್ವರವನ್ನು ಕೂಡ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಡಾಕ್ಟ್ರೆ, ಕೊರೋನಾ ಟೈಮಲ್ಲಿ ಈ ತುಳಸಿ ಗಿಡದಿಂದ ತುಂಬ ಬೆನಿಫಿಟ್ಸ್ ಇದೆ ಅಂತ ಒಂದು ಸುದ್ದಿ ರೂಮರ್ಸ್ ಹರಡಿತ್ತು. ಇದು ನಿಜಾನಾ? ಡೆಫಿನೆಟ್ಲಿ. ನಾನು ಆ್ಯಕ್ಚುಲಿ ಕೊರೋನಾ ಟೈಮಲ್ಲಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡಿದ್ದೀನಿ. ನನ್ನೊಂದು ಸೆಲ್ಫ್ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ ನೋಡಿ. ನಾನು ಆ್ಯಕ್ಚುಲಿ ಸೆಕೆಂಡ್ ವೇವಲ್ಲಿ ಕೊರೋನಾ ಅವಾಗ ತುಂಬ ಜನರ ಡೆತ್ ಆಯಿತು ಅಲ್ವಾ. ಅವಾಗ ನಾವು ಎಷ್ಟು ಪ್ರಿಕಾಷನ್ ತೊಗೊಂಡ್ರೂ ಕಡಿಮೆನೇ ಇತ್ತು ಅಲ್ವಾ. ಅಂಥ ಟೈಮಲ್ಲಿ ನಾನೇನು ಮಾಡ್ತಿದ್ದೆ ಅಂತಂದರೆ, ನಾನು ಕೆಲ್ಸಕ್ಕೆ ಹೋಗ್ತಿದ್ನಲ್ವಾ, ಸೊ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡಲೇಬೇಕಿತ್ತು. ಸೊ ರೋಗಿಗಳನ್ನು ಟ್ರೀಟ್ ಮಾಡೋದು ನಾವು ವೈದ್ಯರಾಗಿ ಅದು ನಮ್ಮ ಕರ್ತವ್ಯ, ಅದನ್ನಂತೂ ನಾನು ನಿಲ್ಸೋಕ್ಕಾಗೋದಿಲ್ಲ. ಸೊ ನಾನೇನು ಮಾಡ್ತಿದ್ದೆ ಅಂತಂದರೆ, ಡೈಲಿ 1 ಲೀಟರ್ ನೀರೊಳಗಡೆ ನೀರನ್ನು ಚೆನ್ನಾಗಿ ಕುದಿಸ್ತಿದ್ದೆ. ಇನ್ನೇನು ಕುದಿ ಬರುತ್ತಲ್ಲ, ಆ ಕುದಿ ಬರೋ ಟೈಮಲ್ಲಿ ಒಂದು 10 ತುಳಸಿ ಎಲೆಗಳನ್ನು ಹಾಕ್ತಿದ್ದೆ. ಹಾಕ್ಬಿಟ್ಟು ಅದನ್ನು ನಾನು ಲಿಡ್ಡನ್ನು ಕವರ್ ಮಾಡಿಬಿಡ್ತಿದ್ದೆ. ಆಯಿತಾ? ಏನಕ್ಕಪ್ಪ ಅಂತಂದರೆ, ತುಳಸಿಯಲ್ಲಿ ಒಲೆಟೈಲ್ ಆಯಿಲ್ಸ್ ಇರುತ್ತೆ. ಓಕೆ, ಆ ಒಲೆಟೈಲ್ ಆಯಿಲಲ್ಲಿ ಆ್ಯಂಟಿ ವೈರಲ್ ಪ್ರಾಪರ್ಟಿ ಇರುತ್ತೆ, ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಇದೆ, ಆ್ಯಂಟಿ ಫಂಗಲ್ ಪ್ರಾಪರ್ಟಿ ಇದೆ. ಸೊ ಇದೊಂದು ಔಷಧಿಯ ಒಂದು ದೊಡ್ಡ ಸಾರ ಅಂತಲೇ ಹೇಳ್ಬೋದು. ಸೊ ಈ ನೀರಿಗೆ ನಾನೊಂದಿಷ್ಟು ಯಾವಾಗಾದರೂ ನಂಗೆ ಸ್ವಲ್ಪ ಕೋಲ್ಡ್ ಅನಿಸಿದ್ರೆ ಸ್ವಲ್ಪ ಶುಂಠಿನ ಹಾಕ್ಕೊಳ್ತಿದ್ದೆ. ಬಟ್ ಕಾಮನ್ ಆಗಿ ಈ ತುಳಸಿ ನೀರ ಜೊತೆಗೆ ನಾನು ಈ ಬೇವಿನ ಎಲೆಯನ್ನು ಹಾಕ್ಕೊಂಡು ಹೋಗ್ತಿದ್ದೆ. ಆ್ಯಕ್ಚುಲಿ ನಾನು ಡೈಲಿ ಇದೇ ನೀರನ್ನು ಆವಾಗವಾಗ ಸಿಪ್ ಬೈ ಸಿಪ್ ಕುಡಿತಾ ಇರ್ತಿದ್ದೆ. ನಾನು ಕೊರೋನಾ ಟೈಮಲ್ಲಿ ಕೆಲಸ ಮಾಡಬೇಕಾದ್ರೆ ಹಾಸ್ಪಿಟ್ಲಲ್ಲಿ ನಾನು ಸೆಲ್ಫ್ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ. ಎಷ್ಟು ಪ್ರಿಕಾಷನ್ ತೊಗೊಂಡಿರೋರು ಬೆಳಿಗ್ಗೆ ಮಾತಾಡ್ತಿದ್ರು ನನ್ನ ಜೊತೆ, ಮಧ್ಯಾಹ್ನ ಅನ್ನೋಷ್ಟರಲ್ಲಿ ಆಲ್ರೆಡಿ ಅವರಿಗೆ ಪಾಸಿಟಿವ್ ಬರ್ತಿತ್ತು. ಅಂದರೆ ಆ ಥರದ್ದು ಜನರು ವಾತಾವರಣದಲ್ಲಿ ಇದ್ದರೂ ಕೂಡ ನನಗೆ ಪಾಸಿಟಿವ್ ಬರಲಿಲ್ಲ. ಒಂದು ಡೆಫಿನೆಟ್ಲಿ ತುಳಸಿದ ಎಫೆಕ್ಟ್ ಇದ್ದೇ ಇರುತ್ತೆ, ಇನ್ನೊಂದು ಡೆಫಿನೆಟ್ಲಿ ನಮ್ಮ ಪೇಷಂಟ್ಸ್ದು ಬ್ಲೆಸ್ಸಿಂಗ್ಸು ಇರಬಹುದು ಡೆಫಿನೆಟ್ಲಿ. ಸೊ ಅಲ್ಲಿ ಹೇಳೋದಾದರೆ, ತುಳಸಿ ಎಷ್ಟು ಆ್ಯಂಟಿ ವೈರಲ್ ಪ್ರಾಪರ್ಟಿ ಇದೆ, ಎಷ್ಟು ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಇದೆ ಅಂತ ಇದರಲ್ಲೇ ನಾವು ತಿಳ್ಕೊಳ್ಬೋದು. ಸೊ ವೀಕ್ಷಕರೇ, ಈ ಪೂಜನೀಯವಾಗಿರುವಂಥ ತುಳಸಿ ಆಶೀರ್ವಾದನ ಕೂಡ ಪಡ್ಕೊಳ್ಳೋಣ. ಹಾಗೆಯೇ ಅದರ ಎಲೆಗಳನ್ನು ನಾವು ಸೇವಿಸಿ ನಮ್ಮ ಆರೋಗ್ಯವನ್ನು ಹೆಚ್ಚಿಸ್ಕೊಳ್ಳೋಣ. ಇವತ್ತು ಹೇಳಿರುವಂತಹ ಎಲ್ಲ ಟಿಪ್ಸನ್ನು ನೀವು ಟ್ರೈ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಧನ್ಯವಾದ. ಆರೋಗ್ಯ ಮಾಹಿತಿಯ ಇಂಥ ಮತ್ತಷ್ಟು ವಿಡಿಯೋಗಳಿಗಾಗಿ ವಿಶ್ವವಾಣಿ ಹೆಲ್ತ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.